ವಿಷ ತಿಂದ ಹೇಳಿ ಏನಾಯ್ತು ಅಂತ ನೀನು ಹೋಗ್ತಿದ್ದಾಗೆ ಅರುಣ ಬಂದ ಹೊಟ್ಟೆ ಹಸಿವು ಅಂದ ನಾನು ತಿಂಡಿ ತರೋ ಅಷ್ಟರಲ್ಲಿ ಪ್ರಜ್ಞೆ ತಪ್ಪಿದ್ದ ನಾನೇ ಹಾಸ್ಪಿಟಲ್ ಕರ್ಕೊಂಡು ಬಂದೆ ಮನೆಯಲ್ಲಿ ಇಲ್ದಿರ ನೀನ್ ಎಲ್ಲಿಗೆ ಹೋಗಿದ್ದೆ ಇವಳಿಗೆ ತಿಂಡಿ ಕೊಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿದ್ದೀರಿ ಬಂದ್ ನೋಡಿದ್ರೆ ಮನೆ ಬೀಗ ಹಾಕಿತ್ತು ಎದುರುಗಡೆ ಮನೆಯವರು ಅರುಂಧತಿ ಆಸ್ಪತ್ರೆಗೆ ಬರೋಕೆ ಹೇಳಿದ್ಲು ಅಂತ ಹೇಳಿದ್ರು ಅವಾಗ ನಿಮಗೆ ಫೋನ್ ಮಾಡಿದ್ದು ನಿಮ್ಮಗನ ಹೌದು ಡಾಕ್ಟ್ರೆ ಜೀವಕ್ಕೇನು ಅಪಾಯ ಇಲ್ಲ ಡ್ರಿಪ್ಸ್ ಹಾಕಕ್ಕೆ ಹೇಳಿದ್ದೀನಿ ಸಂಜೆ ನೀವು ಅವನು ಕರ್ಕೊಂಡು ಹೋಗ್ಬೋದು ಥ್ಯಾಂಕ್ ಯು ಡಾಕ್ಟ್ರೆ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡೋಕ್ಕೆ ಹೇಳಿದ್ದೀನಿ ಅವ್ರು ಬಂದು FIR ಹಾಕ್ತಾರೆ ಅಲ್ಲಿವರೆಗೂ ನೀವು ಇಲ್ಲಿ ಇರಿ ಸರಿ ಡಾಕ್ಟ್ರೆ ಮಾವ ಅರುಂಧತಿ ಫೋನ್ ಮಾಡಿ ಅರುಣ್ ವಿಷ ತಿಂದ್ಬಿಟ್ಟಿದ್ದಾನೆ ಅಂತ ಹೇಳಿದ್ಲು ಹೇಗಿದ್ದಾನೆ ಮಾವ
ಏನು ಅಂತ ಗೊತ್ತಾಗ್ತಿಲ್ಲ ಅಳಿ ಅಂದ್ರೆ, ಇವಳನ್ನ ಕೇಳಿದ್ರೆ ಇವಳು ಸರಿಯಾಗಿ ಏನು ಹೇಳ್ತಿಲ್ಲ. ಅವಳು ನೋಡಿದ್ರೆ ಮೊದಲೇ ಹೆದರ್ಕೊಂಡವಳ ತರ ಇದ್ದಾಳೆ. ಅದನ್ನೆಲ್ಲ ಆಮೇಲೆ ವಿಚಾರಿಸಿದ್ರಾಯ್ತು. ಅರುಣ್ ಎಲ್ಲಿದ್ದಾನೆ? ಒಳಗಡೆ ಇದ್ದಾನೆ. ಡಾಕ್ಟರ್ ಏನ್ ಹೇಳಿದ್ರು? ಆ ಡಾಕ್ಟ್ರು ಪೊಲೀಸು FIR ಅಂತ ಏನೇನೋ ಹೇಳ್ತಿದ್ದಾರೆ. ನಂಗೆ ಯಾಕೋ ಭಯ ಆಗ್ತಾ ಇದೆ. ನೀವೇನು ಹೆದರ್ಕೋಬೇಡಿ, ಅದನ್ನೆಲ್ಲ ನಾನು ನೋಡ್ಕೋತೀನಿ. ನಾನು ಡಾಕ್ಟರ್ ಹತ್ರ ಮಾತಾಡ್ಕೊಂಡು ಬರ್ತೀನಿ. ನಿಧಾನ ಕೂತ್ಕೊ. ಸರಿ, ಸ್ವಲ್ಪ ಹಿಂದೆ ಕೂತ್ಕೊ. ಅರುಣ, ಏನಾದ್ರೂ ತಿಂತೀಯಾ? ಏನು ಬೇಡಮ್ಮ. ಇದೇನಾ ನೀನ್ ಅಡಿಗೆ ಮಾಡುವ ಲಕ್ಷಣ? ಹೆಚ್ಚು ಕಮ್ಮಿ ಆಗಿ ಮಗುಗೆ ಏನಾದ್ರೂ ಆಗಿದ್ರೆ? ಏನ್ ಮಾತಾಡ್ತೀರಿ, ನಾನ್ ನೋಡಿ ಮಾಡಿನೆ ಅಡಿಗೆ ಮಾಡೋದು. ಅರುಂಧತಿಗೆ ತಿಂಡಿ ಕೊಟ್ಟು ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ಅದನ್ನೇಲ್ವಾ ಅವಳು ತಿಂದಿರೋದು? ಅಮ್ಮ, ಅಕ್ಕ ತಿಂದಿದ್ ತಿಂಡಿನೆ, ನಾನು ತಿಂದಿದ್ದು. ಹಾಗಿದ್ರೆ ಅವಳು ತಿಂದಿಲ್ವಾ? ಸದ್ಯ ಅವಳು ತಪ್ಪಿಸ್ಕೊಂಡ್ಲು. ಸುಮ್ನೆ ಇರ್ತೀರಾ? ಅದೇ ಇಡ್ಲಿನೇ ಅಲ್ವಾ ಬೆಳಗ್ಗೆ ನೀವು ತಿಂದಿದ್ದು? ಮತ್ತೆ ನನಗೇನು ಆಗ್ಲಿಲ್ವಲ್ಲ, ಅವನಿಗೆ ಮಾತ್ರ ಹೇಗೆ? ಅರುಂಧತಿ, ಏನಪ್ಪ? ನೀನೇ ಅಲ್ವೇನಮ್ಮ ಅರುಣನ್ನ ಆಸ್ಪತ್ರೆಗೆ ಸೇರಿಸಿದ್ದು? ನಾನು ತಿಂಡಿ ತಿಂತಿದ್ದ ಹಾಗೆ ಅಕ್ಕ ಅದ್ರಲ್ಲಿ ವಿಷ ಇದೆ ಅಂತ ಗಾಬರಿ ಆಗ್ಬಿಟ್ಲು. ಅದ್ರಲ್ಲಿ ವಿಷ ಇದೆ ಅಂತ ನಿನಗೆ ಹೇಗೆ ಗೊತ್ತಾಯ್ತು? ಏನಮ್ಮ? ಅದ್ರಲ್ಲಿ ವಿಷ ಬೆರೆಸಿದ್ದೆ. ಅದನ್ನ ನಾನ್ ತಿನ್ಬೇಕು ಅಂತ ಇಟ್ಟಿದ್ದೆ, ಆದ್ರೆ ಇವನ್ ತಿಂದ. ಏನೇ ಹೇಳ್ತಿದ್ಯಾ? ನಾನ್ ಜೀವತ್ವಾಗಿರ್ಬಾರ್ದು. ಜೀವತ್ವಾಗಿದ್ರೆ ನಿಮಗೂ ಅವಮಾನ, ನನಗೂ ಹಿಂಸೆ. ಅವನ್ ಮಾತ್ರ ಇವತ್ ಬರ್ಲಿಲ್ಲ ಅಂದಿದ್ರೆ ನಾನು ನೆಮ್ಮದಿಯಾಗಿ ಹೋಗಿ ಸೇರ್ತಿದ್ದೆ. ಏನೇ ಏನಾಯ್ತು ನಿಂಗೆ? ಅಮ್ಮ, ಅವಳು ಏನೇನೋ ಬಡ್ಬಡಾಯಿಸ್ತಾಳೆ, ಬಿಡು. ನನ್ನಿಂದ ಆಗ್ತಿಲ್ಲ, ಏನು ಮುಚ್ಚಿಡಕ್ಕೆ ನನ್ನಿಂದ ಆಗ್ತಿಲ್ಲ. ಎಲ್ಲ ಹೇಳ್ಬಿಡ್ತೀನಮ್ಮ, ಆರ್ತಿ ತರನೇ ಹೋದೆ, ಅದೇ ನಾನು ಮಾಡಿದ್ದಪ್ಪು.